ನಾನು ಯಾವುದೇ ಹುದ್ದೆಯ ರೇಸ್ನಲ್ಲಿ ಇಲ್ಲ ಪಕ್ಷ ನನಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ 3 ವರ್ಷದ ಹಿಂದೆ ಜವಾಬ್ದಾರಿ ಕೊಟ್ಟಿದೆ 2.5 ವರ್ಷ ಆಯ್ತು ಹತ್ತತ್ರ ಜವಾಬ್ದಾರಿ ಕೊಟ್ಟಿದೆ ಆ ಜವಾಬ್ದಾರಿಯಲ್ಲಿ ಕೆಲಸ ಮಾಡ್ತಾ ಇದೀನಿ ಪರ್ಮನೆಂಟ್ ಅನ್ನೋದು ಕಾರ್ಯಕರ್ತ ಅನ್ನೋದು ಆ ಕಾರ್ಯಕರ್ತ ಅನ್ನೋ ಮನಸ್ಥಿತಿಯಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ನಾನು ಯಾವುದೇ ಹುದ್ದೆಯ ರೇಸ್ನಲ್ಲಿ ಇಲ್ಲ ಇದನ್ನು ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸುತ್ತೇನೆ ಇನ್ನೊಂದು ಯಾವಾಗಲೂ ನಾನು ಒಂದು ಮನಸ್ಥಿತಿ ಇದೆ ನಾನು ನನ್ನ ಕ್ಷೇತ್ರದಲ್ಲಿ ಕಾರಣಗಳು ಏನೇ ಇರಬಹುದು ನಾನು ಇನ್ನೊಬ್ಬರನ್ನು ದೂರಕ್ಕೆ ಹೋಗಲ್ಲ ಕಳೆದ ಸರಿಗಿಂತ 9000 ವೋಟ್ ಜಾಸ್ತಿ ತಗೊಂಡು ಸೋತಿದ್ದೇನೆ ಗೆದ್ದಿಲ್ಲ ಜನ ಕೆಲಸ ಮಾಡಿಲ್ಲ ಅಂತ ದೂರಕಂತೂ ಅವಕಾಶ ಇಲ್ಲ ಹೈಯೆಸ್ಟ್ ಕೆಲಸ ಆಗಿರುವಂತ ಟರ್ಮ್ ಇದು ಅತಿ ಹೆಚ್ಚು ಕೆಲಸ ಆಗಿರುವಂತ ಟರ್ಮ್ ಅಧಿಕಾರ ಇದ್ದಾಗ ರಾಜಧರ್ಮವನ್ನು ಪಾಲಿಸಿದಿನಿ ಯಾರಿಗೂ ನನ್ನ ಕಡೆಯಿಂದ ತೊಂದರೆ ಆಗಬಾರದು ಅಂತ ಅನ್ಕೊಂಡು ಕೆಲಸ ಮಾಡಿದನೆ ಇಷ್ಟಾದ್ಮೇಲೂ ಎಲೆಕ್ಷನ್ ಸೋತಿದ್ದೀನಿ ಈ ಸಮಯದಲ್ಲಿ ಯಾವುದೋ ಹುದ್ದೆಗೆ ಆಕಾಂಕ್ಷಿಯಾಗೋದು ಬೇಡಿಕೆ ಇಡೋದು ನನ್ನ ಮನಸ್ಥಿತಿಗೆ ಒಪ್ಪುವ ಸಂಗತಿಯಲ್ಲ ಹಾಗಾಗಿ ನಾನು ಯಾವುದನ್ನು ಆ ತರ ಬೇಡಿಕೆ ಇಡೋದಿಲ್ಲ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಎಲ್ಲರನ್ನು ಜೊತೆಗೆ ಜೋಡಿಸಿಕೊಂಡು ಸಮನ್ವಯದಿಂದ ಲೋಕಸಭೆ ಚುನಾವಣೆಯಲ್ಲಿ 28ಕ್ಕೆ 28 ಸೀಟವನ್ನ ಗೆಲ್ಲಬೇಕು ಯಾಕೆಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಸೋತಿದ್ರಿಂದ ಬಿಜೆಪಿ ಅಧಿಕಾರ ಕಳ್ಕೊಳ್ತು ಕೇಂದ್ರದಲ್ಲಿ ಭಾರತ ಗೆಲ್ಲೋದಕ್ಕೆ ಬಿಜೆಪಿ ಗೆಲ್ಲಬೇಕು ಆ ಭಾರತ ಗೆಲ್ಲುವ ಒಂದೊಂದು ಕ್ರಮವೂ ಕೂಡ ಬಿಜೆಪಿ ಸರ್ಕಾರ 2014 ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಪ್ರಾರಂಭ ಆಯಿತು ನಾವು 12ನೇ ಸ್ಥಾನದಲ್ಲಿ ಇದ್ದಂತ ಆರ್ಥಿಕ ಶಕ್ತಿಯಾಗಿದ್ದು ಇವತ್ತು 5ನೇ ಸ್ಥಾನಕ್ಕೆ ಬಂದಿದ್ದೇವೆ ಜಗತ್ತಿನಲ್ಲಿ ಎಲ್ಲಾ ಕಡೆ ದೊಡ್ಡ ದೊಡ್ಡ ದೇಶಗಳು ಅಲ್ಲಾಡಿ ಹೋಗಿದ್ದಾವೆ ನಮ್ಮದು ಗ್ರೋತ್ ಜಿಡಿಪಿ ಗ್ರೋತ್ 7.8 ಇದೆ ಇದೆಲ್ಲವೂ ಗುಡ್ ಸೈನ್ ಹಣದುಬ್ಬರ ಜರ್ಮನ್ ಅಂತ ದೇಶದಲ್ಲಿ ಇಂಗ್ಲೆಂಡ್ ಅಂತ ದೇಶದಲ್ಲಿ ಅದು 7 ರ ಗಡಿ ದಾಟಿದ್ರೆ ಪಕ್ಕದ ನೆರೆಹೊರೆಯ ಪಾಕಿಸ್ತಾನ ಶ್ರೀಲಂಕಾ ಬಾಂಗ್ಲಾದೇಶ ಆ ಹಣದುಬ್ಬರದ ಪರಿಣಾಮ ಪ್ರಮಾಣ 20-33 ಪ್ರತಿಶತ ದಾಟಿರೋ ಸಂದರ್ಭದಲ್ಲಿ ನಮ್ಮದು 4.8 ಇದೆ ಮತ್ತೆ ಜಾಗತಿಕವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ಜಗತ್ತು ಒಂದು ಮನ್ನಣೆ ಕೊಟ್ಟಿದೆ ಭಾರತದ ಮಾತು ಜಗತ್ತಿನಲ್ಲಿ ನಡೀತಾ ಇದೆ ಎಲ್ಲಾ ಕ್ಷೇತ್ರಗಳಲ್ಲಿ ತನ್ನ ಸಾಧನೆಯನ್ನು ದಾಖಲಿಸ್ತಾ ಇದೆ ಇದು ಭಾರತವನ್ನ ಗೆಲ್ಲಿಸುತ್ತಿರುವಂತ ಕಾಲ 2047ಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ಜಗತ್ತಿನ ಅಗ್ರಶ್ರೇಣಿಯ ರಾಷ್ಟ್ರದ ಸಾಲಿಗೆ ಸೇರಬೇಕು ಅನ್ನೋದು ನಮ್ಮ ಕನಸು ಇರತಕ್ಕಂತದ್ದು ಹಾಗಾಗಿ ಅದಕ್ಕಾಗಿ ಕೆಲವರು 2047ಕ್ಕೆ ಅಜೆಂಡಾ ಇಟ್ಕೊಂಡಿದ್ದಾರೆ ಇಸ್ಲಾಮಿಕ್ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಆ ಜಯಾದಿ ಗ್ಯಾಂಗ್ಗಳೆಲ್ಲ ಇವತ್ತು ಕಾಂಗ್ರೆಸ್ ಗೆ ಸಪೋರ್ಟ್ ಮಾಡಿದವೆ ಅವರ ಪರವ ಕಾಂಗ್ರೆಸ್ ನಿಂತಿದೆ ನಾವೇನು ಜಾಗತಿಕವಾಗಿ ಭಾರತ ಎಲ್ಲ ದೃಷ್ಟಿಯಿಂದಲೂ ಕೂಡ ನಂಬರ್ 1 ಇರಬೇಕು ಆತ್ಮನಿರ್ಭರ ಭಾರತ ಆಗಬೇಕು ಅನ್ನೋ ಕನಸು ಹೊತ್ತು ಕೆಲಸ ಮಾಡ್ತಾ ಇದೀವಿ ಬಡೂರ್ ಪರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ ಹಾಗಾಗಿ ಭಾರತ ಗೆಲ್ಲಬೇಕು ಅಂದ್ರೆ ಬಿಜೆಪಿ ಗೆಲ್ಲಬೇಕು ಬಡವರಿಗೆ ಶಕ್ತಿ ಬರಬೇಕು ಅಂದ್ರೆ ಬಿಜೆಪಿ ಗೆಲ್ಲಬೇಕು ಅದಕ್ಕೆ ಏನು ಬೇಕು ಆ ಪ್ರಯತ್ನ ಮಾಡ್ತೀವಿ ನಮ್ಮ ಒಳಗೆ ಏನಾದರೂ ಲೋಪದೋಷಗಳು ಇದ್ರೆ ಸಮನ್ವಯ ಕೊರತೆ ಇದ್ರೆ ಆ ಕೊರತೆ ಲೋಕಸಭೆ ಚುನಾವಣೆಯಲ್ಲಿ ಮರುಕಳಿಸದಂತೆ ನೋಡಿಕೊಳ್ಳುತ್ತೀವಿ ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗಿ ಪಕ್ಷ ಗೆಲ್ಲಿಸೋದಕ್ಕೆ ಏನು ಬೇಕು ಆ ಪ್ರಯತ್ನ ಮಾಡ್ತೀವಿ ನಾನು ಯಾವುದೇ ಹುದ್ದೆಯ ರೇಸ್ನಲ್ಲಿ ಇಲ್ಲ ಇನ್ನು ವಿಪಕ್ಷದ ನಾಯಕನ ಸ್ಥಾನ ಶಾಸಕಾಂಗ ಪಕ್ಷದ ಸಭೆ ಕರೆದು ಮಾಡಬೇಕಾಗಿರುವಂತ ಕೆಲಸ ಪಕ್ಷದ ಒಳಗಡೆ ಈಗಾಗಲೇ 2-3 ಹಂತದ ಸಮಾಲೋಚನೆ ಮಾಡಿ ಆತ್ಮಾವಲೋಕನ ಮಾಡ್ಕೊಂಡು ಯಾವ ಯಾವ ಕಾರಣಕ್ಕೆ ಸೋತಿದೀವಿ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ನಡೀತಾ ಇದೆ ವ್ಯಕ್ತಿಗತವಾಗಿಯೂ ಕೂಡ ಒಂದೊಂದೇ ಕ್ಷೇತ್ರದ ಅಭ್ಯರ್ಥಿಗಳನ್ನು ವೈಯಕ್ತಿಕವಾಗಿ ಕರೆದು ಮಾತಾಡಿಸುವಂತ ಕೆಲಸವೂ ನಡೀತಾ ಇದೆ ಇದಲ್ಲದೆ ಒಂದು ಆತ್ಮವಿಶ್ವಾಸ ತುಂಬಬೇಕು ಅಂತಲೇ ರಾಜ್ಯದ ಉದ್ದಗಲಕ್ಕೆ ಹಲವು ತಂಡಗಳನ್ನು ಮಾಡಿ ಆ ತಂಡಗಳ ಮೂಲಕ ಪ್ರತಿ ಕ್ಷೇತ್ರಕ್ಕೆ ಹೋಗಿ ಕಾರ್ಯಕರ್ತರಲ್ಲಿ ಒಂದು ವಿಶ್ವಾಸ ತುಂಬಬೇಕು ಅನ್ನುವಂತ ಪ್ರಯತ್ನನ ಮಾಡಿದೆವೆ ಮತ್ತೆ ಬಿಜೆಪಿಗೆ ಸೋಲು ಹೊಸದೇನಲ್ಲ ಇದಕ್ಕಿಂತ ಕಷ್ಟಕರವಾದ ದಿನಗಳನ್ನು ನಾವು ಕಂಡಿದ್ದೇವೆ ಮತ್ತೆ ಪುಡಿದೆದ್ದಿದ್ದೇವೆ ಒಂದು ಸೈದ್ಧಾಂತಿಕ ಕಾರಣಕ್ಕೆ ಮತ್ತೆ ಒಗ್ಗೂಡಿಸಿಕೊಂಡು ಮೇಲೆದ್ದು ಬಂದು ನಿಂತಿದ್ದೇವೆ ಹಾಗಂತ ನಮ್ಮ ತಪ್ಪುಗಳನ್ನು ಅವಲೋಕನ ಮಾಡ್ಕೊಳ್ಳಬಾರದು ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬಾರದು ಅಂತ ನಾನು ಹೇಳೋದಿಲ್ಲ ತಪ್ಪುಗಳನ್ನು ಅವಲೋಕನ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ತಪ್ಪುಗಳಿಂದ ಪಾಠ ಕಲಿತಾನೆ ಮತ್ತೆ ಪಕ್ಷವನ್ನ ಮೇಲೆದ್ದು ನಿಲ್ಲಿಸುವಂತ ಹೊಣೆಗಾರಿಕೆ ನಮ್ಮ ಮೇಲಿದೆ ಆ ಕೆಲಸವನ್ನು ನಾವು ಮಾಡ್ತೀವಿ ವಿಪಕ್ಷದ ನಾಯಕ ಸ್ಥಾನವನ್ನು ಕೂಡ ಶೀಘ್ರದಲ್ಲೇನೆ ಆ ಒಂದು ಶಾಸಕಾಂಗ ಪಕ್ಷದ ಸಭೆ ಕರೆದು ಅಲ್ಲಿ ಆಯ್ಕೆ ಮಾಡುವಂತ ಕೆಲಸ ನಡೆಯುತ್ತೆ ಸಿದ್ದರಾಮಯ್ಯ ಅವರಿಗೆ ಡಿ ಕೆ ಶಿವಕುಮಾರ್ ಅಧಿಕಾರದ ಹಂಚಿಕೆಯ ಬಗ್ಗೆ ಕನಸಿಗೆ ಏನಾದರೂ ಬಿದ್ದಿದೆಯಾ
ನನಗೇನ್ ಮಾಹಿತಿ ಇಲ್ಲ ಹಂಚಿಕೆ ಆಗಿದೆಯೋ ಇಲ್ವೋ ಅಂತ. ಆದ್ರೆ ನನಗೆ ಒಂದೇನು ಅಂದ್ರೆ ಇಬ್ಬರನ್ನು ಹತ್ತಿರದಿಂದ ನಾನು ನೋಡಿದ್ದೀನಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ. ಸುಲಭವಾಗಿ ಪಟ್ಟು ಬಿಡುವ ಸ್ವಭಾವದರಲ್ಲ. ಇನ್ನೂ ಹನಿಮೂನ್ ಪೀರಿಯಡ್ ನಡೀತಾ ಇದೆ, ಹನಿಮೂನ್ ಪೀರಿಯಡ್ ಅಲ್ಲಿ ತಿಳಿದಿದ್ದು ಕೂಡ ಪ್ರೀತಿಗೆ ಇರಬಹುದು ಅಂತ ಅನ್ಸುತ್ತೆ. ಸ್ವಲ್ಪ ದಿನ ಹೋದ್ಮೇಲೆ ತಾನೇ ಸಂಸಾರದ ಅನುಭವ ಆಗದು. ಹಾಗಾಗಿ ಹನಿಮೂನ್ ಪೀರಿಯಡ್ ಮುಗಿಯುವವರೆಗೂ ನಾವ್ಯಾಕೆ ಅಪಸ್ವರದ ಮಾತಾಡೋಣ? ಹನಿಮೂನ್ ಪೀರಿಯಡ್ ಮುಗಿಲಿ, ಆಮೇಲೆ ಗರ್ತಿ ಯಾರು, ಯಾರ್ಯಾರ್ದು ಏನೇನು ಹಣೆ ಬರ, ಯಾರ್ಯಾರಿಗೆ ಏನೇನು ಕತೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾವು ಒಳ್ಳೆಯದನ್ನೇ ಬಯಸ್ತೀವಿ. ಜನ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ ರಾಜ್ಯದ ಹಿತದೃಷ್ಟಿಯಿಂದ, ಮತ್ತು ತಾವು ಏನು ಜನರಿಗೆ ಮಾತು ಕೊಟ್ಟಿದ್ರಿ ಆ ಮಾತನ್ನ ಈಡೇರಿಸಿ ಕೆಲಸ ಮಾಡಿ ಅಂತ ನಾವು ಹೇಳ್ತೀವಿ. ನೋಡೋಣ, ಇನ್ನು ಮೀಸಲಾತಿ ಒಕ್ಕಲಿಗರದ ಎಷ್ಟು ತೆಗಿತಾರೆ, ಲಿಂಗಾಯತರದ ಎಷ್ಟು ತೆಗಿತಾರೆ, ಬೇರೆ ಬೇರೆ ಹಿಂದುಳಿದ ವರ್ಗದವ್ರು ಎಷ್ಟು ತೆಗಿತಾರೆ, ಒಳ ಮೀಸಲಾತಿ ಯಾವ ಪ್ರಮಾಣದಲ್ಲಿ ಅದನ್ನ ಮುಂದುವರೆಸ್ತಾರೋ ಸರಿ ಮಾಡ್ತಾರೋ ಇವೆಲ್ಲವೂ ಇದಾವೆ, ನೋಡೋಣ.